ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಈ ದಿನ ನಾವು ಹೊಸಪೇಟೆ ಡ್ಯಾಮಲ್ಲಿದ್ದೀನಿ. ನೋಡಿ, ನಿಮಗೂ ಕೂಡ ಈ ಡ್ಯಾಮನ್ನು ತೋರಿಸ್ತಾ ಇದ್ದೀನಿ. ಈಗ ನಾವಿಲ್ಲಿರ್ತಕ್ಕಂಥದ್ದು ಎಂಟ್ರೆನ್ಸ್ ಹತ್ರ ನೋಡಿ, ಇದು ಈಗ ಹೋಗ್ತಾ ಇರೋದಿನ್ನು ಡ್ಯಾಮ್ ನೋಡೋಕ್ಕೆ ಹೋಗ್ತಿರ್ಬೇಕಾದ್ರೆ ಇದು ಎಂಟ್ರೆನ್ಸ್. ಇದು ನಾವಲ್ಲಿ ಟಿಕೆಟನ್ನು ತೆಗೆದುಕೊಂಡು ಈಗ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಅಲ್ಲಿ ಇಲ್ಲಿ ಯಾವ ವೆಹಿಕಲ್ಸ್ನ ಅಲೋ ಮಾಡೋಂಗಿಲ್ಲ. ವೆಹಿಕಲ್ಸ್ನ ಬಿಟ್ಟು ಇಲ್ಲಿದ್ದ ನಡಿಬೇಕಾಗುತ್ತೆ. ಬಿಸಿಲು ಮಾತ್ರ ತುಂಬಾ ಇರುತ್ತೆ ಇಲ್ಲಿ. ಆದರೆ ಇಲ್ಲಿ ಗಿಡ ಮರಗಳು ಚೆನ್ನಾಗಿ ಬೆಳೆಸಿರೋದ್ರಿಂದ ನಿಮಗೆ ರೆಸ್ಟ್ ಮಾಡ್ತಾ ಹೋಗ್ಬೋದು ಆರಾಮಾಗಿ. ನೋಡಿ, ಈ ಥರ ಬಿಸಿಲಲ್ಲಿಯೇ ನಡಿಬೇಕಾಗುತ್ತೆ. ಇದು ಬೆಟ್ಟ, ಈ ಬೆಟ್ಟದಲ್ಲಿಯೇ ದಾರಿ ಮಾಡಿದಲಾಗಿದೆ. ನೋಡಿ, ರೋಡನ್ನು ಹಾಕಿದ್ದಾರೆ. ವೆಹಿಕಲ್ಸ್ನ ಇಲ್ಲಿ ವರ್ಕರ್ಸ್ ಮಾತ್ರ ತರ್ಬೋದು. ಏನು ಆಫೀಸರ್ಸು ವರ್ಕರ್ಸು ವಿ ಐ ಪಿಸ್ ಮಾತ್ರ ವೆಹಿಕಲ್ಸ್ ಅಲೋ ಮಾಡ್ತಾರೆ. ಸೊ ನಮ್ಮಂಥ ಸಾಮಾನ್ಯರಿಗೆ ಇಲ್ಲಿ ಅವಕಾಶ ಇಲ್ಲ. ಇಲ್ಲಿ ಒಂದು ಟ್ಯಾಂಕ್ ಕಾಣ್ತಾ ಇದೆ, ಎಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಯಾಕಂದರೆ ಈ ಬಿಸಿಲಲ್ಲಿ ನಡ್ಕೊಂಡು ಬಂದಿರೋರಿಗೆ ತುಂಬ ಸುಸ್ತಾಗಿರುತ್ತೆ. ಇಲ್ಲಿ ನೀರು ಕಂಪಲ್ಸರಿ ಬೇಕು, ಅದಕ್ಕೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಡ್ಯಾಮ್ ಪಕ್ಕದಲ್ಲೇ ಇದೆ, ನೀರು ಎಲ್ಲಿ ಬೇಕಾದರೂ ಸಿಗುತ್ತೆ. ಇಲ್ಲಿ ಆ ಥರ ವ್ಯವಸ್ಥೆ ಆಗಿದೆ. ಈಗ ಬೈಕ್ ಬರ್ತಿದೆ ಅಲ್ಲ, ಪೊಲೀಸ್ ಬೈಕ್ ಅದು. ಮತ್ತು ವೆಹಿಕಲ್ ಅಲೋ ಮಾಡಲ್ಲ ಅಂತಿದ್ರೆ ವೆಹಿಕಲ್ ಬರ್ತಿದೆ ಅಂದ್ಕೋಬೇಡಿ, ಅದು ಪೊಲೀಸ್ ಕೆಲಸ. ಅಲ್ಲಿ ಸೆಕ್ಯೂರಿಟಿಯನ್ನು ಒದಗಿಸ್ತಾರೆ, ಅವರಿಗೆ ಅಲೋ ಮಾಡಲಾಗಿದೆ ಅಷ್ಟೇ. ಇಲ್ಲಿ ಕಾಲುವೆ ಇದೆ ಅಲ್ಲ, ಇಲ್ಲಿಂದನೇ ಸ್ಟಾರ್ಟ್ ಎಲ್ಲ ಕಾಲುವೆಗಳಿಗೆ ನೀರು ಹೋಗೋದು. ಡ್ಯಾಮ್ ಗೇಟನ್ನು ಗೇಟ್ ಓಪನ್ ಆದರೆ ಈ ಕಾಲುವೆಯಿಂದನೇ ಎಲ್ಲ ಕಾಲುವೆಗಳಿಗೆ ನೀರನ್ನು ತಲುಪೋದು. ನೋಡಿ, ತುಂಬ ದೊಡ್ಡ ಕಾಲುವೆ ಇದೆ. ಇಲ್ಲಿ ನೋಡಿ, ವೆರೈಟಿ ವೆರೈಟಿ ಅಕ್ಕಿಗಳೆಲ್ಲ ಇವೆ. ಇಲ್ಲಿ ಸಿಕ್ಕಾಪಟ್ಟೆ ಅಕ್ಕಿಗಳು, ವೆರೈಟೀಸ್ ಅಕ್ಕಿಗಳೆಲ್ಲ ಇವೆ ಇಲ್ಲಿ ಡ್ಯಾಮ್ ಹತ್ರ. ನೋಡಿ, ಈಗ ಮುಂದೆ ಹೋಗ್ಬೇಕಾಗತ್ತೆ. ಇಲ್ಲಿ ಟರ್ನ್ ಇದೆ. ರೋಡ್ ಮಾತ್ರ ಚೆನ್ನಾಗಿದೆ, ವೆಹಿಕಲ್ಸ್ ಅಲೋ ಮಾಡಿದರೆ ಚೆನ್ನಾಗಿರೋದು. ಇಲ್ಲೇ ಸ್ವಲ್ಪ ರೆಸ್ಟ್ ಮಾಡ್ಬೇಕು ಸ್ನೇಹಿತರ. ರೆಸ್ಟ್ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಒಂದ್ಸಲ ವ್ಯೂ ನೋಡಿಬಿಡಿ ಇಲ್ಲಿ ಯಾವ ರೀತಿ ಇದೆ ಅಂತ. ಮರ ಗಿಡಗಳೆಲ್ಲ ಸಖತ್ತಾಗಿ ಬೆಳೆಸಿದ್ದಾರೆ. ಒಳ್ಳೆ ಪಾರ್ಕ್ ಕೂಡ ಇದೆ, ನಿಮಗೆ ಮುಂದೆ ತೋರಿಸ್ತೀನಿ ಅದು. ನೋಡಿ, ಸುತ್ತಮುತ್ತ ಜಾಸ್ತಿ ಜನನೇ ಇಲ್ಲ. ಇಂಥ ಟೈಮಲ್ಲಿ ಏನಾದರೂ ತೊಂದರೆ ಆದರೆ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಪೊಲೀಸ್ನ ಅವ್ರ ನಂಬರ್ ಕೂಡ ಇದೆ. ಆ ನಂಬರ್ಗೆ ಕರೆ ಮಾಡಿದ್ರೆ ಇಮ್ಮಿಡಿಯೇಟ್ ಅಲ್ಲಿ ಟಿ ಬಿ ಡ್ಯಾಮ್ ಪೊಲೀಸ್ ಇರ್ತಾರೆ, ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಯಾಕಂದರೆ ಇಲ್ಲಿ ಸುತ್ತಮುತ್ತ ಫಾರೆಸ್ಟ್ರೇಷನ್ ಇದೆ. ಸೊ ಏನಾದರೂ ತೊಂದರೆ ಆದರೆ ಇಮ್ಮಿಡಿಯೇಟ್ಲಿ ನೀವು ಅಲ್ಲಿ ಕಾಲ್ ಮಾಡ್ಬೋದು, ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ನಾವು ಈಗ ಹೋಗ್ತಿದ್ದೀವಲ್ಲ, ಹಿಂದೆ ಎಲ್ಲ ಗಿಡ ಮರ ತುಂಬ, ಜನ ಕೂಡ ಕಮ್ಮಿ, ಭಾಳ ಕಮ್ಮಿ. ಅಲ್ಲೊಬ್ಬರು ಇಲ್ಲೊಬ್ಬರು ಕಾಣಿಸ್ತಾರೆ ಅಷ್ಟೇ. ಈ ಮಳೆಗಾಲ ಟೈಮಲ್ಲಿ ಜಾಸ್ತಿ ಜನ ಇರ್ತಾರೆ, ಯಾಕಂದರೆ ಇಲ್ಲಿ ಕೂಲ್ ವೆದರ್ ಇರುತ್ತೆ. ಈ ಬೇಸಿಗೆಗಾಲ ಟೈಮಲ್ಲಿ ಜನ ಕಡಿಮೆ. ಡ್ಯಾಮ್ ಕೂಡ ಮಳೆಗಾಲದಲ್ಲಿ ಜಾಸ್ತಿ ನೀರಿಂದ ತುಂಬಿರುತ್ತೆ, ಚೆನ್ನಾಗಿರುತ್ತೆ ಅಂತ ಮಳೆಗಾಲದಲ್ಲಿ ಆ ಟೈಮಲ್ಲಿ ಪ್ರವಾಸಿಗರು ಜಾಸ್ತಿ, ಈಗ ಭಾಳ ಕಡಿಮೆ ಇರ್ತಾರೆ. ನೋಡ್ಬೋದು ಇಲ್ಲಿ ಸುತ್ತಮುತ್ತ ಎಲ್ಲ ಗಿಡ ಮರ ಕಲ್ಲು ಇದೆ. ಬೆಟ್ಟದಲ್ಲೇ ದಾರಿ ಇದೆ ಅನ್ನೋ ಥರ ಇದೆ ಇಲ್ಲಿ. ನೋಡಿ, ಇಂತ ಟೈಮಲ್ಲಿ ಏನಾದ್ರು ತೊಂದರೆ ಆಗೋದಲ್ಲ, ಮಿಸ್ ಆಗಿ ಏನಾದರೂ ತೊಂದರೆ ಆದರೆ ನೀವು ಪೊಲೀಸ್ ಅಲ್ಲಿ ನಂಬರ್ ಕೊಟ್ಟಿರ್ತಾರೆ ಪೊಲೀಸ್ದು, ಆ ನಂಬರನ್ನು ತೊಗೊಂಡು ನೀವು ಕಾಲ್ ಮಾಡಿದರೆ ಇಮ್ಮಿಡಿಯೇಟ್ಲಿ ನಿಮಗೆ ಹೆಲ್ಪ್ ಸಿಗುತ್ತೆ. ವೆದರ್ ಮಾತ್ರ ಚೆನ್ನಾಗಿದೆ, ಫ್ಯಾಮಿಲಿ ಸಮೇತ ಹೋದರೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಗಿಡ ಮರ ತುಂಬ ಚೆನ್ನಾಗಿವೆ ಇಲ್ಲಿ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನೇನು ಸ್ವಲ್ಪ ದೂರ ಅಷ್ಟೇ ಡ್ಯಾಮ್ ಬರುತ್ತೆ. ನೋಡಿ, ಈಗ ಸ್ವಲ್ಪ ದೂರದಲ್ಲಿ ನಾವು ಡ್ಯಾಮ್ಗೆ ಸ್ವಲ್ಪ ದೂರದಲ್ಲಿದ್ದೀವಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಡ್ಯಾಮ್ ನೋಡ್ಬೋದು. ಇಲ್ಲಿ ನಾವು ಸ್ವಲ್ಪ ಗೇಟ್ ಕಾಣಿಸೋ ಹಾಗೆ ಸ್ವಲ್ಪ ಮುಂದೆ ಇದ್ದೀವಿ. ಇದು ಟಿ ಬಿ ಡ್ಯಾಮ್ ಪವರ್ ಹೌಸ್ ಕಾಣ್ತಿದೆ ನೋಡಲಿ. ಗೇಟ್ ಆಗಿ ಪವರ್ ಹೌಸ್ ಕಾಣ್ತದೆ. ಆಗ ಅವಾಗ ಕಾಲುವೆ ನೋಡಿದಿಲ್ಲ, ಆ ಕಾಲುವೆ ಇಲ್ಲಿದೆ ನೋಡಿ. ನೀರು ಸ್ವಲ್ಪ ಕಡಿಮೆ ಇವೆ ಕಾಲುವೆಯಲ್ಲಿ. ಇಲ್ಲಿದೆ ಪವರ್ ಹೌಸ್ ತೋರಿಸ್ತೀನಿ ನೋಡಿ. ಈಗ ಈ ಪವರ್ ಹೌಸಿಂದನೇ ಇಲ್ಲಿ ಹೊಸಪೇಟೆಯಲ್ಲಿ ಕರೆಂಟನ್ನು ಜಾಸ್ತಿ ಉತ್ಪಾದನೆ ಆಗುತ್ತೆ. ಹಿಂಗೆ ಗೇಟ್ ಕೂಡ ಕಾಣಿಸುತ್ತೆ ನೋಡಿ. ಈಗ
ಈ ಪವರ್ ಹೌಸ್ ಮುಂದೆನೇ ನಿಮಗೆ ದೊಡ್ಡದಾಗಿ ಪಾರ್ಕ್ ಕೂಡ ಈಗ ಸಖತ್ತಾಗಿ ಕಟ್ಟಿಸಿದ್ದಾರೆ. ನಮ್ಮ ತೋರಿಸಿನಿ ಡ್ಯಾಮ್ನ ನೋಡ್ಕೊಂಡು ನಂತರದಲ್ಲಿ ಆ ಪಾರ್ಕನ್ನು ತೋರಿಸಿದೆ. ಆ ಪಾರ್ಕ್ ಕೂಡ ತುಂಬಾ ಚೆನ್ನಾಗಿದೆ. ಅಲ್ಲಿ ಮಿನಿ ಝೂ ಕೂಡ ಇದೆ, ಒಂದು ಸಣ್ಣದಾಗಿ ಝೂ ಕೂಡ ಇದೆ ಸ್ನೇಹಿತರೆ. ನೋಡಿ ಈಗ ನಾವು ಫೈನಲ್ ಆಗಿ ಈಗ ಡ್ಯಾಮ್ ಹತ್ರ ಹೋಗ್ತಾ ಇದ್ದೀವಿ. ನೋಡಿ ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ನಾವೀಗ ಡ್ಯಾಮ್ ಹತ್ರ ಇದ್ದೀವಿ. ನಿಮಗೆ ಡ್ಯಾಮನ್ನು ತೋರಿಸ್ತಿದೆ ನೋಡಿ. ಈಗ ಹೊಸಪೇಟೆ ಡ್ಯಾಮ್ ತುಂಗಭದ್ರಾ ಜಲಾಶಯ ಸುಮಾರು 90 ಗ್ರಾಮಗಳು ಇಲ್ಲಿ ಮುಳುಗಡೆ ಆಗಿವೆ ಅಂತ ನೋಡಿ ಸ್ನೇಹಿತರೆ. 90 ಊರುಗಳು ಈ ಡ್ಯಾಮ್ಗೋಸ್ಕರ ಮುಳುಗಡೆ ಆಗಿವೆ. ಸುಮಾರು 50,000 ಹೆಚ್ಚು ಜನರನ್ನು ಸ್ಥಳಾಂತರ ಮಾಡಲಾಗಿತ್ತು ಈ ಡ್ಯಾಮನ್ನು ಕಟ್ಟಿಸುವಾಗ. 90 ಊರಂದ್ರೆ ಲೆಕ್ಕ ಹಾಕಿದೆ ಎಷ್ಟು ದೊಡ್ಡ ಡ್ಯಾಮ್ ಆಗಿರುತ್ತೆ, ಎಷ್ಟು ದೊಡ್ಡ ಸ್ಥಳ ಆಗಿರುತ್ತೆ ಅಂತ. ತುಂಬಾ ದೊಡ್ಡದಾಗಿದೆ ಸ್ನೇಹಿತರೆ. ನೀವು ನೋಡಿದಷ್ಟು ಎಲ್ಲಿವರೆಗೂ ನೀವು ನೋಡ್ತೀರ ಅಲ್ಲಿವರೆಗೂ ನಿಮಗೆ ಬರೀ ನೀರೇ ಕಾಣಿಸುತ್ತೆ, ಅಷ್ಟು ದೊಡ್ಡದಾಗಿದೆ. 90 ಊರಂದ್ರೆ ಸುಮ್ಮನೆ ಅಲ್ಲ, ಒಂದು ಊರಿಗೆ ಅಷ್ಟು ಪ್ರದೇಶ ಇರುತ್ತೆ ಅಂದರೆ 90 ಊರು. ಆ ಊರುಗಳನ್ನ ಈ ಡ್ಯಾಮ್ಗೋಸ್ಕರ ಏನು ತ್ಯಾಗ ಮಾಡಿದ್ದಾರೆ ಅಂದರೆ ಸುಮ್ಮನೆ ಅಲ್ಲ ನೋಡಿ ಸ್ನೇಹಿತಾರೆ. ಈ ಮೊದಲಿಗೆ ಡ್ಯಾಮ್ ಕಟ್ಸೋ ಮುಂಚೆ ಇಲ್ಲೆಲ್ಲ ಬಯಲು ಪ್ರದೇಶ ಹುಲ್ಲುಗಾವಲಿತ್ತು, ಆಗ ಚಿರತೆಗಳು ಅಥವಾ ಪ್ರಾಣಿಗಳಿಗಿತ್ತು. ಯಾವಾಗ ಈಗ ಕಟ್ಸಿದ್ರೆ ಕೃಷಿ ಹತ್ತ ಬಂತು ಸ್ನೇಹಿತರೆ, ಆಗ ಚಿರತೆಗಳು ಕಣ್ಮರೆ ಆಗ್ತಾ ಹೋದವು. ಸುಮಾರು 90 ಊರುಗಳು ಇಲ್ಲಿ ಮುಳುಗಿ ಈ ಥರ ನಿರ್ಮಾಣ ಆಗಿದೆ ನೋಡಿ ಸ್ನೇಹಿತರೆ. ನಿಮಗೊಂದಿಷ್ಟು ಫೋಟೋಸ್ ತೋರಿಸ್ತೀನಿ ಮೊದಲಿಗೆ ಡ್ಯಾಮ್ ಹೇಗಿತ್ತು ಅಂತ. ಡ್ಯಾಮ್ ಮುಗಿದ ತಕ್ಷಣ ನಿಮಗೆ ವ್ಯೂ ಏನಿದೆ ಇದು ಆಗಲಿ ನಾನು ತೋರಿಸ್ತೀನಿ ನೋಡಿ. ಈಗ ಇಲ್ಲಿ ಮೀನುಗಾರಿಕೆ ಕೂಡ ತುಂಬ ದೊಡ್ಡ ಪ್ರಮಾಣದಲ್ಲಿದೆ ಸ್ನೇಹಿತರೆ. ನಿಮಗೆ ಬೋಟ್ ಕಾಣಿಸ್ತಿಲ್ಲ, ತುಂಬ ದೂರದಲ್ಲಿವೆ ಮೀನುಗಾರಿಕೆ. ಇಲ್ಲಿ ಪಕ್ಕದಲ್ಲೇ ಕೂಡ ಪಾರ್ಕ್ ಇದೆ, ಸ್ಮಾಲ್ ಪಾರ್ಕ್ ಇದು. ಡ್ಯಾಮ್ ಪಕ್ಕದಲ್ಲೇ ಪ್ರವಾಸಿಗರು ಬಂದರೆ ಕೂತ್ಕೊಳ್ಳೋಕ್ಕೆ ಅಥವಾ ಫೋಟೋ ತೆಗೆಸ್ಕೊಳಕ್ಕೆ ಒಂದು ಪಾರ್ಕ್ ಇದೆ ನೋಡಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಫ್ಯಾಮಿಲಿ ಜೊತೆ ಬಂದರೆ ಫೋಟೋ ತೆಗೆಸ್ಕೊಳಕ್ಕೆ ಇಲ್ಲಿ ಆರಾಮಾಗಿದೆ ನೋಡಿ. ಇಲ್ಲಿ ಒಳಗಡೆ ಓಕೆ ಅಲೋ ಇಲ್ಲ, ಮೊದಲು ಆ ಕಡೆ ಎಲ್ಲ ಬಿಡ್ತಾ ಇದ್ರೆ ಸ್ನೇಹಿತರೆ. ಈಗ ಅದು ಕೂಡ ಬಂದ್ ಮಾಡಿದ್ದಾರೆ. ಸೊ ನಿಮಗೆ ಅಲ್ಲಿ ಕೆಳಗೆ ಹೇಳೋದು ತೋರ್ಸೋಕ್ಕಾಗಲಿಲ್ಲ ನೋಡಿ. ಪಾರ್ಕ್ ಸಖತ್ತಾಗಿದೆ, ಒಂದು ಫೋಟೋ ತಕ್ಕೊಳಕ್ಕಾಗಿ ಒಳ್ಳೆ ವ್ಯೂ ಇದೆ. ನೀವು ಆರಾಮಾಗಿ ಫ್ಯಾಮಿಲಿ ಜೊತೆ ಹೋದರೆ ಇಲ್ಲಿ ಒಳ್ಳೆ ಫೋಟೋಗಳನ್ನು ನೀವು ತಕ್ಕೋಬೋದು. ಸುತ್ತ ಗ್ರೀನ್ ಇರುತ್ತೆ. ಇಲ್ಲಿ ಡ್ಯಾಮ್ ಹತ್ರ ನೀರು ಹೆಚ್ಚಾಗಿ ಆರಾಮಾಗಿ ದೊರಕೋದ್ರಿಂದ ಇಲ್ಲಿ ಪಾರ್ಕ್ಗಳಾಗಲಿ ಗಿಡ ಮರಗಳಾಗಲಿ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಸೊ ಅವರು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸ್ನೇಹಿತರ. ನಿಮಗೆ ನೀರಿನ ವ್ಯವಸ್ಥೆ ಎಲ್ಲ ಕಡೆಯೂ ಕಾಣುತ್ತೆ ಇಲ್ಲಿ, ಹಾಗೂ ಕರೆಂಟ್ ಉತ್ಪಾದನೆ ಕೂಡ ಚೆನ್ನಾಗಿದೆ ಇಲ್ಲಿ. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಪಾರ್ಕು, ಸಖತ್ತಿದೆ ಇಲ್ಲಿ. ಸ್ಮಾಲ್ ಪಾರ್ಕ್ ಆದರೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಗೇಟ್ಸ್ ಇದ್ದಾವೆ ನೋಡಿ ನೋಡಿ. ನಿಮಗೆ ಈ ಡ್ಯಾಮನ್ನು ನೋಡ್ಕೊಳ್ಳಿ. ಈ ಹಿಂದೆ ಹೇಗೆ ಕಟ್ತಾ ಇದ್ರು ಅಂತ ಒಂದು ಓಲ್ಡ್ ಪಿಕ್ ಇದೆ, ಕಟ್ಟುವಾಗ ಇರೋಂಥ ಪಿಕ್ ಇದೆ, ನಾನು ಈಗ ತೋರಿಸ್ತೀನಿ ನೋಡ್ಕೊಳ್ಳಿ ಇದು ಹೇಗಿದೆ ಅಂತ. ಈ ಬೇಸಿಗೆಯಲ್ಲಿ ಇಷ್ಟು ನೀರಿವೆ ಅಂದರೆ ಮಳೆಗಾಲದಲ್ಲಿ ಎಷ್ಟು ನೀರು ಇರುತ್ತೆ ಹೇಗೆ ಕಾಣುತ್ತೆ ಅಂತ ನೀವು ಊಹೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಬೇಸಿಗೆಯಲ್ಲೂ ಇಷ್ಟು ನೀರು ಇರೋದೇ ಇನ್ನೂ ಹೆಚ್ಚು. ನಂತರದಲ್ಲಿ ಇನ್ನೂ ಮಳೆಗಾಲದಲ್ಲಿ ನಿಮಗೆ ತುಂಬ ದೊಡ್ಡದಾಗಿ ಪ್ರಮಾಣದಲ್ಲಿ ನೀರು ಸಂಗ್ರಹ ಆಗುತ್ತೆ ಇಲ್ಲಿ. ಈ ಡ್ಯಾಮಿಂದಲೇ ಸಾಕಷ್ಟು ಊರುಗಳು, ಸಾಕಷ್ಟು ಪ್ರದೇಶಗಳೇನಿವೆ ಅವು ಕೃಷಿಯನ್ನಾಗಿ ಅಥವಾ ಕುಡಿಯೋ ನೀರಕ್ಕೆ ಅವಲಂಬನೆ ಆಗಿದೆ ಸ್ನೇಹಿತರೆ. ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಆಂಧ್ರ ಪ್ರದೇಶದವರಿಗೂ ಕೂಡ ಇದು ಅವಲಂಬನೆ ಆಗಿದೆ. ಇದು ಡ್ಯಾಮ್ ಸುತ್ತಮುತ್ತಲಿನ ವಾತಾವರಣ ಸ್ನೇಹಿತರೆ. ಈಗ ಬಂದಿವಲ್ಲ ಅದೇ ರೂಟು. ಈಗ ನಾವು ಪಾರ್ಕ್ ಹತ್ರ ಹೋಗ್ತಿದ್ದೀವಿ. ತುಂಬ ದೊಡ್ಡ ಪಾರ್ಕು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಟ್ಟಿಸಿದ್ದಾರೆ ಕೂಡ ಇಲ್ಲಿ ಪಾರ್ಕು. ನಂದನವನ ಅಂತ ಸಖತ್ತಿದೆ ಇಲ್ಲಿ. ಡ್ಯಾಮ್ ಒಂದು ಸೈಡ್ ನೋಡೋಕ್ಕೆ ಬಂದರೆ ಪಾರ್ಕನ್ನೇ ನೋಡೋದಕ್ಕೆ ಸಲುವಾಗಿ ಒಂದಿಷ್ಟು ಜನ ಬರ್ತಾರೆ. ಅಷ್ಟು ಭಾಳ ಚೆನ್ನಾಗಿದೆ ಪಾರ್ಕ್. ಇಲ್ಲಿ ಏನು ಫೇಮಸ್ ಅಂದರೆ ಇಲ್ಲಿ ನಲ್ಲಿಕಾಯಿ, ಶೇಂಗಾ ಬೀಜ, ಇತರೆ ಸ್ನ್ಯಾಕ್ಸ್ ಐಟಮ್ಸ್ ಏನಿದೆ ಇಲ್ಲಿ ಇರ್ತವೆ ಸ್ನೇಹಿತರೆ, ಇಲ್ಲಿ ತಗೋಬೋದು.
ನಾವಿಲ್ಲಿ ಬ್ರಿಡ್ಜ್ ಕಾಣಿಸ್ತಲ್ಲ ಆ ಬ್ರಿಡ್ಜ್ ಕೆಳಗೆ ಹೋಗ್ಬೇಕೀಗ. ಯಾ ಬ್ರಿಡ್ಜ್ ಕೆಳಗಿಂದನೇ ನಾವು ಪಾರ್ಕಿಗೆ ಹೋಗ್ಬೇಕಾಗುತ್ತೆ. ನೆಲ್ಲಿಕಾಯಿ ಅಥವಾ ಏನೋ ಐಟಮ್ಸ್ ತೊಗೋಬೋದು, ತುಂಬ ಟೇಸ್ಟ್ ಆಗಿರುತ್ತೆ ಇಲ್ಲಿ. ಈಗ ಈ ಬ್ರಿಡ್ಜನ್ನು ಇಳ್ತಿದ್ದೀವಿ. ಈ ಬ್ರಿಡ್ಜನ್ನು ದಾಟಿ ಹೋದರೆ ನಮ್ಗೆ ಪಾರ್ಕ್ ಎಂಟ್ರೆನ್ಸ್ ಸಿಗುತ್ತೆ. ಇದೇ ನೋಡಿ ಸ್ನೇಹಿತರೆ ನಂದನವನ ಪಾರ್ಕ್, ತುಂಬ ಬಿಗ್ಗೆಸ್ಟ್ ಪಾರ್ಕ್, ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಸಖತ್ತಿದೆ ಒಳಗಡೆ ಮಾತ್ರ ನೋಡಿ. ಇಲ್ಲಿ ಲೈಟಿಂಗ್ಸ್ ಕೂಡ ಸಖತ್ತಿರುತ್ತೆ ನೈಟ್ ಹೊತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಬಂದರೆ ಒಳ್ಳೆ ಎಂಜಾಯ್ಮೆಂಟ್ ಇರುತ್ತೆ ಇಲ್ಲಿ. ಇಲ್ಲಿ ನೀರು ಮತ್ತು ಕರೆಂಟನ್ನು ಉಪಯೋಗಿಸಿ ಒಳ್ಳೆ ಕಾರಂಜಿಯನ್ನು ಇಲ್ಲಿ ರೆಡಿ ಮಾಡಿದ್ದಾರೆ. ಇಲ್ಲಿ ನೋಡಿ ಸಖತ್ತಾಗಿದೆ. ಇಲ್ಲಿ ಏನು ಕಾಣ್ತಿದೆ, ಒಂದು ಕಾಲುವೆ ಟೈಪ್, ಸಣ್ಣ ಕಾಲುವೆ ಟೈಪ್, ಇದರಲ್ಲಿ ಒಂದು ಲೈಟಿಂಗ್ಸನ್ನು ಅಳವಡಿಸಲಾಗಿದೆ. ನೋಡಿ ಒಂದು ಲೈಟಿಂಗ್ಸ್ ಅಳವಡಿಸಿದ್ದಾರೆ. ನೈಟ್ ಹೊತ್ತು ಬಂದರೆ ನಿಮಗೆ ಕಲರ್ಫುಲ್ಲಾಗಿ ಕಾಣುತ್ತೆ ಈ ಪಾರ್ಕ್, ತುಂಬಾ ಕಲರ್ಫುಲ್ಲಾಗಿ ಕಾಣುತ್ತೆ, ಒಳ್ಳೆ ವ್ಯೂ ಇರುತ್ತೆ, ಸಖತ್ತಾಗಿ ಕಾಣುತ್ತೆ ನೈಟ್ ಮಾತ್ರ. ಇಲ್ಲಿ ಉದ್ದಕ್ಕೂ ಇಲ್ಲಿ ಲೈಟಿನ ವ್ಯವಸ್ಥೆ ಮಾಡಲಾಗಿದೆ ನೋಡಿ. ಈ ಪಾರ್ಕ್ ಒಳಗೆ ಒಂದು ಐಸ್ ಪಾರ್ಲರ್ ಕೂಡ ಇದೆ ಚಿಕ್ಕದಾಗಿ. ಅಂದರೆ ಇಲ್ಲಿ ಏನಂದ್ರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಹೊರಗಡೆ ಇಲ್ಲಿಗೂ ಇಲ್ಲಿ, ಯಾಕಂದರೆ ಇಲ್ಲಿ ಆಪ್ಷನ್ ಇಲ್ಲಲ್ವ ಇದಂದೇ ಇರೋದು. ಸೊ ಇಲ್ಲಿ ಸ್ವಲ್ಪ ಕಾಸ್ಟ್ ಜಾಸ್ತಿ. ಈ ಯಾವಾಗ ನೀವು ಡ್ಯಾಮ್ ಒಳಗಡೆ ಎಂಟ್ರ್ ಆಗ್ತಾರೆ, ಎಂಟ್ರೆನ್ಸಲ್ಲಿ ಕೂಡ ನೀವು ಒಂದು ಕೂಲ್ ಡ್ರಿಂಕ್ ತಗೊಳ್ಳಿ, ಒಂದು ಊಟ ತಗೊಳ್ಳಿ, ಕಾಸ್ಟ್ ಇರುತ್ತೆ, ಡಬಲ್ ಕಾಸ್ಟ್ ಇರುತ್ತೆ ಹೊರಗಡೆಯೋ ಇಲ್ಲಿಗೋ. ಇಲ್ಲಿ ಆಪ್ಷನ್ ಇರೋಲ್ಲ, ನೀವು ಫ್ಯಾಮಿಲಿ ಜೊತೆ ಬಂದಾಗ ಏನಾದ್ರು ತಗೋಬೇಕಂದ್ರೆ ಇಲ್ಲಿ ತಗೊಳ್ಳೇಬೇಕು. ಸೊ ಅವ್ರ ಡಿಮ್ಯಾಂಡ್ ಅದು. ಪಾರ್ಕ್ ಮಾತ್ರ ಸಖತ್ತಾಗಿ ಮೇಂಟೈನ್ ಮಾಡಿದರೆ. ಇಲ್ಲಿ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಆಟ ಆಡಿಸ್ಬೋದು ಆರಾಮಾಗಿ. ಒಳ್ಳೆ ಗ್ರೌಂಡ್ ಕೂಡ ಇದೆ, ಮಕ್ಕಳು ಯಾರಾದರೂ ಕರ್ಕೊಂಬಂದರೆ ಇಲ್ಲಿ ಬೆಳಗ್ಗೆನೇ ಬರಬೇಕು, ಯಾಕಂದರೆ ಅಷ್ಟು ಚೆನ್ನಾಗಿದೆ, ಸಾಯಂಕಾಲವರೆಗೂ ಇರ್ಬೋದು. ನೀವು ಎಲ್ಲಿ ನೋಡಿದ್ರು ಗಿಡ ಮರ ಹಾಗೂ ಪಾರ್ಕ್ ಸಖತ್ತಾಗಿ ಕಾಣಿಸ್ತಿದೆ ಸ್ನೇಹಿತರೆ. ಇಲ್ಲಿ ಕ್ರಿಕೆಟ್ ಆಡ್ಬೋದು, ಆ ಥರ ಗ್ರೌಂಡ್ ಇದೆ ಇಲ್ಲಿ, ಅಷ್ಟು ದೊಡ್ಡದಾಗಿದೆ. ಈಗ ಪ್ರವಾಸಿಗರು ಭಾಳ ಕಮ್ಮಿ ಅನಿಸುತ್ತೆ ಇಲ್ಲಿ, ಜಾಸ್ತಿ ಕಾಣ್ತಿಲ್ಲ, ಯಾಕಂದರೆ ಅದು ಬೇಸಿಗೆಗಾಲ, ಈ ಬಿಸಿಲಲ್ಲಿ ಬಂದು ಯಾರು ನೋಡ್ತಾರೆ ಹೇಳಿ. ಫ್ರೆಂಡ್ಸ್ ಇಲ್ಲಿ ಸ್ಟೂಡೆಂಟ್ಸ್ ಏನಾದರೂ ಬಂದರೆ ಅಥವಾ ಪ್ರವಾಸಿಗರು ಏನಾದರೂ ಬಂದರೆ ನೈಟ್ ಹೊತ್ತು ಇಲ್ಲಿ ಸಂಗೀತ ಕಾರಂಜಿ ಇರುತ್ತೆ. ಈ ವಿದ್ಯಾರ್ಥಿಗಳನ್ನ ಇದ್ರ ಸುತ್ತ ಕೂಡಿಸ್ತಾರೆ ನೋಡಿ. ಈಗ ತೋರಿಸ್ತೀನಿ, ಇಲ್ಲಿ ನೀರಿಲ್ಲ ಈಗ ಬೇಸಿಗೆಗಾಲ, ಬಟ್ ನೀವು ಮಳೆಗಾಲದಲ್ಲಿ ಅಥವಾ ಈ ಥರ ದಿನಗಳಲ್ಲಿ ಬಂದರೆ ಇಲ್ಲಿ ನೀರು ತುಂಬಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳನ್ನ ಸುತ್ತ ಕೂಡಿಸಲಾಗುತ್ತೆ, ಇಲ್ಲಿ ಸ್ಟೂಡೆಂಟ್ಸ್ನ ಕೂಡಿಸಿ ಇಲ್ಲಿ ಸಂಗೀತ ಕಾರಂಜಿಯನ್ನು ಏರ್ಪಡಿಸಲಾಗುತ್ತೆ ನೋಡಿ. ನೋಡೋಕೆ ಮಾತ್ರ ಸಖತ್ತಾಗಿ ಕಾಣುತ್ತೆ ನೈಟ್ ಸಂಗೀತ ಕಾರಂಜಿ ಇದ್ದಲ್ಲಿ. ಈಗ ನೀರಿಲ್ಲ, ವರ್ಕಿಂಗ್ ಕೂಡ ಇಲ್ಲ ಸ್ನೇಹಿತರೆ. ನೋಡಿ ತುಂಬಾ ಚೆನ್ನಾಗಿದೆ. ಇಲ್ಲಿ ಕೂಡ ನೀವು ಆರಾಮಾಗಿ ಫೋಟೋಸನ್ನು ತಗೋಬೋದು, ಒಂದು ಒಳ್ಳೆ ವ್ಯೂ ಇರುತ್ತೆ. ನಾನು ಸುಮಾರು ಒಂದು 4 ವರ್ಷಗಳ ಹಿಂದೆ ನೋಡಿದ್ದೆ, ಆಗ ಸಖತ್ತಾಗಿತ್ತು ಸ್ನೇಹಿತರೆ ಇಲ್ಲಿ. ಈಗ ಬೇಸಿಗೆಗಾಲ ಅಲ್ವಾ, ನೀರಿಲ್ಲ. ಇದೇ ನೋಡಿ ಸಂಗೀತ ನೃತ್ಯ ಕಾರಂಜಿ, ಇಲ್ಲಿಂದನೇ ಆಪರೇಟ್ ಆಗೋದು ಅದು. ಇಲ್ಲಿನ ಆಪರೇಟರ್ ಕೂಡ ಇಲ್ಲ, ಕ್ಲೋಸ್ ಆಗಿದೆ. ಇದು ಇನ್ನೂ ಸ್ವಲ್ಪ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ಬೇಕು ಇದೊಂದು, ಯಾಕಂದರೆ ಪ್ರವಾಸಿಗರು ಕಡಿಮೆ ಇದ್ದಾರಲ್ಲ, ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ, ಅದಕ್ಕೆ ಅದನ್ನು ಸ್ಟಾಪ್ ಮಾಡಿರ್ತಾರೆ. ಇದು ಮುಖ್ಯವಾದ ಸ್ಥಳ ನೋಡಿ ಸ್ನೇಹಿತರೆ, ಫಿಶ್ ಅಕ್ವೇರಿಯಂ ಇದೆ ಇಲ್ಲಿ.
ತುಂಬಾ ಚೆನ್ನಾಗಿದೆ. ಇದ್ರ ಒಳಗಡೆ ಹೋಗಿ ತೋರಿಸ್ತೇನೆ ಹತ್ರ ಎಲ್ಲವು ಮೀನುಗಳ ತುಂಬ ಸಂಗ್ರಹ ಮಾಡಲಾಗಿದೆ ಇಲ್ಲಿ. ಇದು ಎಂಟ್ರೆನ್ಸ್ ಇದು. ಈಗ ಒಳಗಡೆ ಹೋಗೋಣ, ಅದು ಯಾವ ಮೀನು ಇದೆ ನೋಡ್ಬಿಡೋಣ ಸ್ನೇಹಿತರೆ. ಇದು ಆ ಪಾರ್ಕಲ್ಲೇ ಇರೋದು, ಲಾಸ್ಟ್ ಎಕ್ಸಿಟ್ ಅಲ್ಲಿದೆ ಇದು. ಇದನ್ನು ನೋಡ್ಕೊಂಡೆ ನಾವು ಎಕ್ಸಿಟ್ ಆಗಬೇಕು. ನೋಡಿ ಸ್ನೇಹಿತರೆ ಇಲ್ಲಿ ಇಲ್ಲಿ ಫಿಶ್ಗಳನ್ನು ತೋರಿಸಿದ್ದಾರೆ, ಹೆಸರು ಕೂಡ ಹಾಕಲಾಗಿದೆ. ಸಕ್ಕತ್ತಿವೆ ನೋಡಿ ಫಿಶ್ ಮಾತ್ರ. ಇದು ಶುಭುಂಕಿನ್ ಗೋಲ್ಡ್ ಫಿಶ್ ಅಂತೆ. ಸ್ವಲ್ಪ ಝೂಮ್ ಮಾಡಿ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ ನೋಡಿ, ಕಾಣ್ಬೋದು ಸುಮ್ಮ ದೂರದಲ್ಲಿವೆ. ನಾನು ಈ ಸ್ಟಿಕ್ಕನ್ನು ಬಳಸಿ ನಿಮಗೆ ಝೂಮ್ ಮಾಡ್ತೀನಿ ನೋಡಿ. ಇದು ಮಿಲ್ಕಿ ವೈಟ್ ಕಾಲ್ ಕಾರ್ಪ್ ಅಂತೆ, ತುಂಬಾ ಚೆನ್ನಾಗಿದೆ. ನೋಡಿ ಸಕತ್ತಿವೆ ಇವು, ತುಂಬ ವೈಟ್ ಇವೆ, ಅದಕ್ಕೆ ಮಿಲ್ಕಿ ವೈಟ್ ಅಂತೇಳಿ ಹೆಸರಿಟ್ಟಿದ್ದಾರೆ ನೋಡಿ. ನೋಡಿ ಇಲ್ಲಿ ವೆರೈಟಿ ಫಿಶ್ ಇವೆ, ಅವ್ರ ಹೆಸರು ಕೂಡ ಮೇಲೆ ಕೊಟ್ಟಿದ್ದಾರೆ ನೋಡ್ಕೋಬೋದು. ಕ್ಯಾಲಿಕೋ ಗೋಲ್ಡ್ ಫಿಶ್ ಅಂತ ನೋಡಿ, ಇಲ್ಲಿ ಗೋಲ್ಡ್ ಕಲರ್ ಇದೆ, ಸಖತ್ ಮಿಂಚುತ್ತೆ. ಫ್ಯಾಂಟೈಲ್ ಗೋಲ್ಡ್ ಫಿಶ್ ಇದೆ, ಈ ಫಿಶ್ ನೋಡಿ ತುಂಬ ಚೆನ್ನಾಗಿದೆ. ಈ ಡ್ಯಾಮ್ನಲ್ಲಿ 108 ಫಿಶ್ಗಳು ಇರ್ತವೆ ನೋಡಿ ಸ್ನೇಹಿತರೆ ಇಲ್ಲಿ. ಅದು ಒಳ್ಳೆ ಸಂಗ್ರಹಾಲಯ ಅಂತ ಹೇಳ್ಬೋದು ಇದನ್ನು. ತುಂಬಾ ವೆರೈಟಿ ಇವೆ, ನಾನಂತೂ ಜಾಸ್ತಿ ಇಂಥ ಫಿಶ್ಗಳೆಲ್ಲ ನೋಡಿಲ್ಲ, ಇದರಲ್ಲೇ ನೋಡ್ತಿರೋದು. ಸಾಕಷ್ಟು ವೆರೈಟಿ ವೆರೈಟಿ ಫಿಶ್ ಇವೆ. ಕೋಯ್ ಕಾರ್ಪ್ ಅಂತ, ಇದ್ರ ಒಳಗಡೆನೂ ಒಳ್ಳೆ ಡಿಸೈನ್ ಮಾಡಲಾಗಿದೆ ಇಲ್ಲಿ. ನೋಡಿ ವೆರೈಟಿ ವೆರೈಟಿ ಫಿಶ್ ಇವೆ. ಸಿಲ್ವರ್ ಶಾರ್ಕ್ ಸಖತ್ ನೋಡಿ, ಒಳಗಡೆ ಒಳ್ಳೆ ಡಿಸೈನ್ ಮಾಡಿದ್ದಾರೆ, ಅವ್ಕೆ ಡೌಟೇ ಬರಲ್ಲ ಅನ್ಸುತ್ತೆ. ಡೇ ಎಲ್ಲೋ ಸಮುದ್ರದಲ್ಲಿ ಇದೀವಿ ಅನ್ನೋ ರೀತಿ ಡೆಕೋರೇಟ್ ಮಾಡಿಟ್ಟಿದ್ದಾರೆ. ಇಷ್ಟೊಂದು ಫಿಶ್ನ ಮೇಂಟೈನ್ ಮಾಡೋದು ಸುಲಭದ ಕೆಲಸ ಅಲ್ಲ, ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ಒಂದು ಆಮೆ ಇದೆ, ಅದನ್ನು ಯಾಕೆ ಕ್ಲೀನಾಗಿ ಇಟ್ಟಿಲ್ಲ ಅದು. ಈ ಫಿಶ್ ಎಲ್ಲ ಮಲಗಿಬಿಟ್ಟಿದೆ ಅನಿಸುತ್ತೆ ಇಲ್ಲೇ. ಇಲ್ಲಿದೆ ನೋಡಿ, ಫಿಶ್ ಒಂದು ಡಿಫ್ರೆಂಟ್ ಇಲ್ಲ, ಇಲ್ಲಿ ಹೆಸರು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಇವೆ. ನೀವು ಫಿಶಿಂಗ್ ನೋಡೋಕ್ಕೆ ಸಾಧ್ಯವಿಲ್ಲ, ಹೆಸರು ಕೂಡ ಕೇಳೋರು ಕೂಡ ಸಾಧ್ಯವಿಲ್ಲ ಹಂಗಿದೆ. ಇಲ್ಲಿ ತುಂಬ ಚಿಕ್ಕ ಮೀನದ ನಿಮಗೆ ಕಾಣಿಸ್ತಾ ಇಲ್ಲ ಗೊತ್ತಿಲ್ಲ. ನೀವೇನಾದ್ರು ಡ್ಯಾಮ್ಗೆ ನೋಡೋಕ್ಕೆ ಬಂದರೆ ಇದಂತ ಮಿಸ್ ಮಾಡ್ಕೋಬಿಡಿ, ಯಾಕಂದರೆ ತುಂಬ ಗೊತ್ತಿರೋರು ಮಾತ್ರ ಇಲ್ಲಿ ಒಂದು ಫಿಶ್ ಅಕ್ವೇರಿಯಂ ಇದೆ ಅಂತ ಗೊತ್ತಾಗಿ ಬಂದು ನೋಡ್ತಾರೆ, ಇಲ್ಲಿದ್ರೆ ಹಂಗೆ ಎಕ್ಸಿಟ್ ಆಗ್ಬಿಡ್ತಾರೆ. ನೋಡಿ ಯಾವುದೋ ಫಿಲಿಮಲ್ಲಿ ನೋಡ್ದಂಗಿದೆ ಫಿಶ್ ಆ ಥರ ಇದೆ.
ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದೆ ನೋಡಿ ಫಿಶ್ ಮಾತ್ರ. ಇಷ್ಟೇ ಫಿಶ್ನ ಸಾಕೋದು ಸುಮ್ಮನೆ ಕೆಲಸ ಅಲ್ಲ, ಡೈಲಿ ಡೈಲಿ ಅದಕ್ಕೆ ಫುಡ್ ವ್ಯವಸ್ಥೆ ಮಾಡಬೇಕು, ವಾಟರ್ ಕ್ಲೀನಿಂಗ್ ಇರುತ್ತೆ. ವರಾಂಡಾ ಗೋಲ್ಡ್ ಫಿಶ್ ಅಂತ ತುಂಬ ವೆರೈಟಿ ವೆರೈಟಿ ಇವೆ ನೋಡಿ. ಇವು ನೋಡಿ ತಿಮ್ಮಿಂಗ್ಳ ಟೈಪ್ ಇವೆ. ತುಂಬ ಸ್ಟಡಿಯಾಗಿ ನಿಲ್ತವೆ ನೀರಲ್ಲಿ ಕೂಡ ಇವು ನೋಡಿ. ನಿಮಗೆ ಝೂಮ್ ಆಗಿ ತೋರಿಸ್ತಿದ್ದೇನೆ. ವೈಟ್ ಬ್ಲ್ಯಾಕ್ ಎರಡು ಮಿಕ್ಸ್ ಆಗಿವೆ. ವಿದ್ಯಾ ಫಿಸ್ ಕಂಡಿಡಿಯರ್ ನೋಡೋಣ. ಇದರಲ್ಲ ಒಂದು ಎರಡು ಮೂರು ವೆರೈಟಿ ಹಾಕಿದ್ದಾರೆ ಅನಿಸುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕಾಣ್ತಿವೆ. ಇದು ಫುಲ್ ವೈಟ್ ಇವೆ. ಆಗ ತುಂಬ ಆಂಗ್ರಿ ಫಿಶ್ ಕಾಣ್ತವೆ, ಫುಲ್ ಸಿಟ್ಟಲ್ಲಿವೆ. ನೋಡಿ ಝೂಮ್ ಆಗಿ ತೋರಿಸಿ ನಾವು ಹೇಗೆ ನೋಡ್ತೀವಿ ಅಂತ. ಜೈಂಟ್ ಗೌರಮಿ ಅಂತೆ ಈ ಫಿಶ್ ಹೆಸರು, ಜೈಂಟ್ ಗೌರಮಿ. ಇದು ನೋಡಿ ತುಂಬ ದೊಡ್ಡದಿದೆ ಫಿಶ್. ಹಿಂಗೆ ಬೆಳ್ಕೊಂತದ್ರೆ ಗ್ಲಾಸ್ನ ದೊಡ್ಡದಾಗಿ ಮಾಡಬೇಕಾಗುತ್ತೆ. ಸಿಲ್ವರ್ ಅರೋವನ ಅಂತೆ. ಇಲ್ಲಿ ತೋರಿಸ್ತಕ್ಕಂಥ ಮೀನುಗಳಲ್ಲಿ ಎಲ್ಲ ಮೀನುಗಳನ್ನು ಯಾರು ನೋಡಿರಲ್ಲ ಅನಿಸುತ್ತೆ, ಪಕ್ಕ ನೋಡಿರಲ್ಲ. ಯಾಕಂತಂದರೆ ಅಷ್ಟು ವೆರೈಟೀಸ್ ಮೀನ್ಸ್ ಇವೆ ಇಲ್ಲಿ. ಯಾರಾದರೂ ಇಲ್ಲಿ ನಾನು ತೋರಿಸ್ತಕ್ಕಂಥ ಮೀನುಗಳೆಲ್ಲವನ್ನು ನೋಡಿದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡೋಣ ಇಂಥ ಇಷ್ಟು ವೆರೈಟೀಸ್ ಮೀನು ಕೂಡ ನೀವು ನೋಡಿರಿ ಅಂತಂದರೆ ಅದು ಮತ್ತೆ ಇಲ್ಲೆಲ್ಲ ಈ ಮ್ಯೂಸಿಯಮ್ನಲ್ಲೆಲ್ಲ. ಇದಕ್ಕೂ ಮುಂಚೆ ಎಲ್ಲಾದರೂ ನೋಡಿದರೆ ನೀವು ಕಮೆಂಟ್ ಮಾಡಿ. ಸಖತ್ತಿವೆ ನೋಡಿ ಮೀನು ಮಾತ್ರ ಇಲ್ಲಿ. ಯಾರಾದರೂ ಮೀನು ಇಷ್ಟಪಡೋರಿದ್ರೆ ಈ ಸ್ಪಾಟಿಗೆ ಬರ್ಬೋದು. ಈ ಮೀನುಗಳ ಬಗ್ಗೆ ಯಾರನ್ನು ಸ್ಟಡಿ ಮಾಡ್ತಿದ್ರೆ ಅವ್ರಿಗೆ ಒಂದು ಒಳ್ಳೆಯ ಯೂಸ್ ಆಗುತ್ತೆ ಇದು. ಒಬ್ಬರು ಮೀನು ಬಗ್ಗೆ ಭಾಳ ಇಂಟ್ರೆಸ್ಟ್ ಇರುತ್ತೆ, ಮೀನು ಬಗ್ಗೆ ತಿಳ್ಕೊಳ್ಳೋರಿರ್ತಾರೆ, ಅವರಿಗೆ ಈ ಅಕ್ವೇರಿಯಂ ಕರ್ಕೊಂಬಂದರೆ ಒಂದು ಒಳ್ಳೆಯ ಮಾಹಿತಿ ಸಿಗುತ್ತೆ ಅವರಿಗೆ. ಸಾಕಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಮೀನಿದಾವಲ್ಲ, ಅವ್ರಿಗೆ ಸ್ಟಡೀಸ್ಗೆ ಹೆಲ್ಪ್ ಆಗ್ಬೋದು. ತುಂಬ ಕಷ್ಟಪಟ್ಟು ಸಂಗ್ರಹ ಮಾಡಿರ್ತಾರೆ ಈ ಮೀನುಗಳನ್ನ. ಇಷ್ಟು ವೆರೈಟಿ ಸಿಗೋದು ಭಾಳ ಕಷ್ಟ ನೋಡಿ. ಪಿರಾನ ಮೀನ್ಸ್ ಅಂತೆ, ನೀವು ಒಂದು ಫಿಲಮ್ ನೋಡಿರ್ಬೋದು, ಆ ಫಿಲಮ್ನಲ್ಲಿ ಈ ಮೀನುಗಳು ಇರ್ತವೆ ನೋಡಿ. ಇದೇ ಮೀನಲ್ಲ, ಮತ್ತು ಇದೇ ಥರದ ಮೀನುಗಳಿರ್ತವೆ. ನೀವು ನೋಡ್ಬೋದು ಯೂಟ್ಯೂಬಲ್ಲಿ ಪಿರಾನಿ ಅಂತ ಒಂದು ಟೈಪ್ ಮಾಡಿದ್ರೆ ನಿಮಗೆ ಈ ಥರ ಮೀನುಗಳು ಸಿಗ್ತಾ ಫಿಲಮ್ ಬರುತ್ತೆ. ಮನುಷ್ಯರನ್ನು ತಿನ್ನುವ ರೀತಿ ಇರ್ತವೆ, ಅದರಲ್ಲಿ ಹಂಗೆ ಎಡಿಟ್ ಮಾಡ್ತಾರೆ. ಇಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ ಯಾವ ಮೀನು ಏನೋ ಸಿಗ್ನಲ್ ಮಾಡ್ತಿದೆ, ಗೊತ್ತಾಗ್ತಿಲ್ಲ ಏನಂತ. ನಿಮಗೇನಾದರೂ ಮೀನಿನ ಭಾಷೆ ಗೊತ್ತಿದ್ರೆ ಹೇಳಿ, ಕಮೆಂಟ್ ಮಾಡಿ. ನೋಡಿ ಅವಾಗಿಂದನೂ ಅದು ಯಾಕೆ ಒದ್ದಾಡ್ತಿದೆ, ಏನೋ ಕಷ್ಟ ಆಗಿದೆ ಅದಕ್ಕೆ. ಇಲ್ಲೊಂದು ಮೀನು ಯಾಕೋ ಸೈಲೆಂಟ್ ಆಗಿದೆ, ನೋಡಕ್ಕೆ ಸಖತ್ತಿದೆ ಆದರೆ ಯಾಕೆ ಸೈಲೆಂಟ್ ಇದೆ. ನೋಡಿ ಈಗ ಮೂವ್ ಆಗ್ತಿದೆ,
ಈ ಮೀನು ಕ್ಯಾಮ್ರಾ ಕೂಡ ಪೋಸ್ ಕೊಡ್ದ. ನೋಡಿ ಎಲ್ಲಿ ಇತ್ತು ಈ ಮೀನು, ಇನ್ನೊಂದು ಜಾನ್ ಆಯ್ತದೆ ಕ್ಯಾಮ್ರಾ ನೋಡಿದ ತಕ್ಷಣ. ಮೋಸ್ಟ್ಲಿ ಅದು ಫೀಮೇಲ್ ಮೀನು ಇರಬೇಕು, ಕ್ಯಾಮ್ರಾ ನೋಡಿದ ತಕ್ಷಣವೇ ಜಾಯಿನ್ ಆಯಿತು. ಫೋಟೋ ಸೆಲ್ಫಿ ಏನಾದ್ರು ತೆಗಿತಾರ ಅಂದ. ಸಕ್ಕತ್ತೇವೆ ಬಿಡು ಈ ಮೀನು ಮಾತ್ರ, ಯಾರು ಮಿಸ್ ಮಾಡ್ಕೋಬಾರ್ದು ಡ್ಯಾಮ್ ಹತ್ರ ಬಂದರು. ಯಾಕಂದರೆ ಕೆಲವರು ಬರೀ ಡ್ಯಾಮ್ ಅಷ್ಟೇ ನೋಡಿ ಹೋಗ್ತಿರ್ತಾರೆ ಅಥವಾ ಪಾರ್ಕ್ ಅಷ್ಟೇ ನೋಡಿ ಅವ್ರಿಗೆ ಗೊತ್ತಿರಲ್ಲ, ಎಕ್ಸಿಟ್ ಆಗ್ಬಿಡ್ತಾರೆ ಹಂಗೆ. ಇಲ್ಲೊಂದು ಮೀನು ನೋಡಿ ಏನು ಎಂಜಾಯ್ ಮಾಡ್ತಿದೆ ಅದು. ಅದು ಯಾಕೆ ಹಂಗೆ ಮಾಡ್ತಿದೆ ನಿಮ್ಗೇನೋ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡೋದು ವಾಟ್ರ್ ಮುಂದೆನೇ ನಿಂತಿದೆ, ಆ ನೀರಿಗೆ ಅದು ಎಂಜಾಯ್ ಮಾಡ್ತಿದೆ ಅನಿಸುತ್ತೆ. ಅದು ಇಲ್ಲೇ ಸಾಕಷ್ಟು ಮೀನಿದೆ ನೋಡಿ, ತುಂಬ ವೆರೈಟಿ ಮೀನಿದೆ. ಟಿನ್ ಫಾಲ್ ಬಾರ್ಬ್ಸ್ ಅಂತ ಏನು ಅಷ್ಟೊಂದು ಮೀನುಗಳು ಇವೆ. ಇವಾಗ ಫುಲ್ ಮಿಂಚ್ತಾ ಇವೆ, ಮೋಸ್ಟ್ಲಿ ನೈಟ್ ಹೊತ್ತು ಕೂಡ ಮಿಂಚ್ತವೆ ಏನೋ. ನೋಡಿ ಮುಗೀತು ಈ ಫಿಶಿಂದು ಮುಗಿತು. ಈಗ ಒಂದಿಷ್ಟು ಇಂಟ್ರೆಸ್ಟಿಂಗ್ ಫೋಟೋಸ್ ಹಾಕಿದ್ದಾರೆ ಇಲ್ಲಿ, ಡ್ಯಾಮ್ ಕಟ್ಟೋವಾಗ ತೆಗೆದಿದ್ದ ಫೋಟೋಸ್ ಇವು. ದೊಡ್ಡ ಗೂಬೆ ಇದೆ ನೋಡಿ ಇಲ್ಲೇ, ತುಂಗಭದ್ರ ಡ್ಯಾಮ್ ಕಟ್ಟುವಾಗ ತೆಗೆದಿರ್ತಕ್ಕಂಥ ಫೋಟೋ. ವೈಲ್ಡ್ ಲೈಫ್ ಹಿಂಗಿದೆ ಇಲ್ಲಿ ಅಂತ ಅವರು ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ, ತಿಳಿಸ್ತಿದ್ದಾರೆ ಪ್ರವಾಸಿಗರಿಗೆ. ನಿಜವಾಗ್ಲೂ ಇಲ್ಲಿ ಡ್ಯಾಮ್ ನೋಡಿದ್ರೆ ಸಾಕಷ್ಟು ಪಕ್ಷಿಗಳು ಕಾಣ್ತವೆ ನಿಮಗೆ. ಮೊದಲಿಗೂ ಕೂಡ ಇಲ್ಲಿ ಒಂದು ಅರಣ್ಯ ಪ್ರದೇಶ ಇರೋದ್ರಿಂದ ಚಿರತೆ ಅಥವಾ ಇನ್ನಿತರ ಪ್ರಾಣಿ ಪಕ್ಷಿಗಳು ಜಾಸ್ತಿನೇ ಇದ್ದವು. ಈಗ ಡ್ಯಾಮ್ ಆದ ಕೃಷಿ ಬೆಳೆದು ಆದಾಗ ಇಲ್ಲಿ ಜನಸಂಖ್ಯೆ ಜಾಸ್ತಿಯಾಗಿ ಚಿರತೆಗಳು ಪಕ್ಷಿಗಳು ಜಾಸ್ತಿ ಕಾಣ್ತಾ ಇಲ್ಲ. ಆದರೂ ಪಕ್ಷಿಗಳು ಈಗಲೂ ಬೇರೆ ರಾಷ್ಟ್ರದಿಂದ ಬೇರೆ ದೇಶದಿಂದ ಕೂಡ ಇಲ್ಲಿ ವಲಸೆ ಬರ್ತವೆ. ಸಾಕಷ್ಟು ಆರ್ಟಿಕಲ್ ಕೂಡ ಇಲ್ಲಿ ಬಂದಿವೆ. ತುಂಬ ಸ್ಟ್ರಾಂಗೆಸ್ಟ್ ಪಕ್ಷಿಗಳೆಲ್ಲ ಇಲ್ಲೇ ಇದೆ ಅನಿಸುತ್ತೆ ನೋಡಿ. ನಮ್ಮ ಕರಡಿ ಇದೆ ನೋಡಿ ಪಕ್ಕ ಇದೆ, ಯಾಕಂದರೆ ಇಲ್ಲಿ ದರೋಜಿ ಇದೆ ಪಕ್ಕದಲ್ಲೇ, ವಿಶ್ವ ಪ್ರಸಿದ್ಧ ದರೋಜಿ ಕರಡಿಧಾಮ. ಸಕ್ಕತ್ತಿವೆ ನೋಡಿ ಇಲ್ಲೆಲ್ಲ. ಈ ಡ್ಯಾಮ್ ಕಟ್ಟು ಒಂದಿಷ್ಟು ಅರಣ್ಯ ಪ್ರದೇಶದ ಜೊತೆಗೆ 90 ಗ್ರಾಮ ಮುಳುಗಡೆ ಆಗಿದೆ ಅಂದರೆ ಸುಮ್ಮನೆ ಅಲ್ಲ, ಅದೆಷ್ಟು ವೈಲ್ಡ್ ಲೈಫ್ ಇಲ್ಲಿ ಇತ್ತು ಅನ್ನೋದು ನೋಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಅದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಶುಭವಾಗಲಿ. ಹೊಸಪೇಟೆಗೆ ಬಂದರೆ ಈ ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ, ಬಂದು ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ಡ್ಯಾಮ್ ಹಾಗೂ ಪಾರ್ಕು, ತುಂಬ ಚೆನ್ನಾಗಿದೆ, ನೀವು ಆರಾಮಾಗಿ ನೋಡ್ಬೋದು ಇಲ್ಲಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ.